ಯಾವ್ದೋ ಕೊಡಿ, ನೀವು ಕೇರಂ ಬೋರ್ಡ್ ಹಾಕೋ ಕೊಡ್ರ ಹಾಕಿದ್ರು ಹಾಕೋತೀನಿ ನಾನು. ನೋಡಿ ನಿಮ್ಗೆಲ್ಲ, ನಾವೆಲ್ಲ ಹಿಂಗೆ, ನಾವು ಆಕ್ಚುಲಿ ನಾವು ಶೂಟಿಂಗ್ ಅಲ್ಲೆಲ್ಲ ಹಿಂಗೆ ನಾವು ಜೋರಾಗಿ ಇಳಿಯೋ ಇಳಿಯೋ ಜೋರಾಗಿ ಹೇಳಿ ಅವ್ರಿಗೆ ಮಾತ್ರ ನನ್ಗಿಲ್ಲ. ಅದೇ ಅದ್ರಿಂದ ಹಿಂಗಾಗಿರುತ್ತೆ, ಹಾಯ್ ಫ್ರೆಂಡ್ಸ್. ಅವತಾರ ಪುರುಷ ಸಿನಿಮಾದ ವಿಶೇಷ ಸೆಗ್ಮೆಂಟಿಗೆ ಸ್ವಾಗತ. ವಿಶೇಷ ಅಂತ ಯಾಕೆ ಹೇಳಿದ್ರೆ ಅದಕ್ಕೆ ಎರಡು ರೀಸನ್ ಇದೆ. ಒಂದು ಅಫ್ಕೋರ್ಸ್ ನಮ್ಮ ಜೊತೆಗೆ ಆಶಿಕಾ ರಂಗನಾಥ್ ಅವರು ಮತ್ತು ಶರಣ್ ಅವರು ಇದ್ದಾರೆ. ಇನ್ನೊಂದು ಏನಿರ್ಬೋದು ಅಂತ ಅವ್ರ ಹತ್ರನೇ ಕೇಳೋಣ, ಯಾಕೆ ಇದು ವಿಶೇಷ ಸಂದರ್ಶನ ಆಗಿರ್ಬೋದು ಅಂತ ನಿಮಗೆ ಅನಿಸುತ್ತೆ? ಅವತಾರ ಪುರುಷ ಸಿನಿಮಾ ರಿಲೀಸ್ ಇನ್ನ ವಿಶೇಷ ಇಲ್ಲ, ನೀವು ಯಾಕೆ ವಿಶೇಷ ಅಂತ ಹೇಳಿದ್ರೆ ಈ ಸಿನಿಮಾನ ನಾನು ಆಲ್ರೆಡಿ ನೋಡಿದ್ದೀನಿ. ವಾವ್, ನೀವು ಸಿನಿಮಾನ ಈ ಕಥೆನ ಅಲ್ಲಿ ನೋಡಿ ಸಿನಿಮಾದಲ್ಲಿ ನೋಡಿ ಇದು ರಿವೀಲ್ ಮಾಡಲ್ಲ ಅಂತೆಲ್ಲ ಹೇಳಕ್ಕೆ ಆಗಲ್ಲ. ವಾವ್, ನನ್ನ ಹತ್ರ ನೀವೇನು, ನಾನು ಒಂದ್ ಕ್ವಶನ್ ಕೇಳ್ಬೋದು ನಾನು ನಿಮ್ಮನ್ನ, ಸಿನಿಮಾ ಹೆಂಗಿದೆ? ತುಂಬಾ ಚೆನ್ನಾಗಿದೆ. ಥ್ಯಾಂಕ್ ಯು, ತುಂಬಾ ಇಷ್ಟ ಆಯ್ತು. ಸೊ ಒನ್ಲಿ ಥಿಂಗ್ ಇಸ್ ಸರ್, ನಿಮ್ಮ ಡ್ಯಾನ್ಸ್ ಮೊನ್ನೆ ಅಷ್ಟೇ ರಿಲೀಸ್ ಆಗಿದೆ, ಹೀರೋ ಹೋಂಡಾ ಸಾಂಗ್, ಅದನ್ನ ದೊಡ್ಡ ಸ್ಕ್ರೀನ್ ಅಲ್ಲೂ ನೋಡಿದ್ದೆ. ತುಂಬಾ ಚೆನ್ನಾಗಿದೆ, ಇಬ್ರು ಕೂಡ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೀರಾ. ನಿಮ್ಮಿಬ್ಬರಿಗೂ ಹ್ಯಾಟ್ಸ್ ಆಫ್ ಮತ್ತೆ ಡೆಡಿಕೇಶನ್. ಸೊ ಸ್ನೇಹಿತರೆ, ನಾನು ಆಗ್ಲೇ ಹೇಳಿದೆ ಸಿನಿಮಾನ ನಾನು ಆಲ್ರೆಡಿ ನೋಡಿರೋದ್ರಿಂದ ಇದು ವಿಶೇಷ ಸಂದರ್ಶನ ಆಗುತ್ತೆ ಅಂತ. ಯಾಕೆಂತಂದ್ರೆ ಅವ್ರು ನಿಮ್ಮ ಹತ್ರ ಏನು ರಿವೀಲ್ ಮಾಡದೇ ಇರ್ಬೋದು, ಬಟ್ ನನ್ನ ಹತ್ರ ಅವ್ರು ಏನು ಡೌ ಮಾಡಕ್ ಆಗಲ್ಲ. ಸೊ ಅದಕ್ಕಾಗಿ ಇದು ವಿಶೇಷ ಸಂದರ್ಶನ. ಸೊ ಮೊದಲನೇದಾಗಿ ನಿಮ್ಮಿಬ್ಬರ ಒಂದು ಹೀರೋ ಹೋಂಡಾ ಸಾಂಗ್ ತುಂಬಾ ಚೆನ್ನಾಗಿ ಇವಾಗ ವ್ಯೂಸ್ ನ ಪಡ್ಕೊಳ್ತಾ ಇದೆ, ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾರೆ ಇಬ್ರು ಕೂಡ, ಮೇಕಿಂಗ್ ವಿಡಿಯೋ ಕೂಡ ರಿಲೀಸ್ ಆಗಿತ್ತು. ಸೊ ಇಬ್ಬರಿಗೂ ಕಂಗ್ರಾಚುಲೇಷನ್. ಥ್ಯಾಂಕ್ ಯು, ಥ್ಯಾಂಕ್ ಯು, ಥ್ಯಾಂಕ್ ಯು. ಸೊ ಮೇ 6ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ನಿಮ್ಮಿಬ್ಬರ ಎರಡನೇ ಕಾಂಬಿನೇಷನ್ ಸಿನಿಮಾ ಇದು. ಸೊ ಎಷ್ಟು ಎಕ್ಸೈಟೆಡ್ ಆಗಿದ್ದೀರಾ, ಎಷ್ಟು ಒಂದು ಟೆನ್ಷನ್ ಇದೆ ಅಂತ? ಕಾಂಬಿನೇಷನ್ ವಿಚಾರಕ್ಕೆ ಅಂತ ಬಂದಾಗ ವೆರಿ ಎಕ್ಸೈಟೆಡ್, ಯಾಕಂದರೆ ಇವ್ರ ಜೊತೆಲಿ ಕೆಲಸ ಮಾಡೋದೇ ಅಷ್ಟು ಖುಷಿ ರೀ ನಮಗೆಲ್ಲ. ಯಾಕಂತಂದರೆ ಶಿ ಸಚ್ ಎ ವಂಡರ್ಫುಲ್ ಸೋಲ್. ಅವ್ರ ಎದುರುಗಡೆ ಇದ್ದಾರೆ ಅಂತಲ್ಲ, ನಾನು ಅವರ ಆಬ್ಸೆನ್ಸಲ್ಲೂ ಕೂಡ ನಾನು ಅದನ್ನು ಎಲ್ಲರಿಗೂ ಹೇಳ್ತೀನಿ. ಇದು ನಾನೊಬ್ಬನೇ ಹೇಳೋದಲ್ಲ, ಅವ್ರ ಜೊತೆಲಿ ಯಾರ್ಯಾರು ಕೆಲಸ ಮಾಡಿದ್ದಾರೆ ಎಲ್ಲರೂ ಹೇಳ್ತಾರೆ ಅದನ್ನು. ಕೋ ಆ್ಯಕ್ಟರ್ ಆಗಿ ಅದು ಖುಷಿ ಇದೆ. ಇನ್ನೊಂದು ಒಂದು ಜವಾಬ್ದಾರಿ ಇದೆ. ಏನಕ್ಕೆ ಅಂತಂದರೆ ಒಂದು ಹಿಟ್ ಸಿನಿಮಾ ಆಗಿದೆ, ನಮ್ಮಿಬ್ಬರ ಕಾಂಬಿನೇಷನ್ ಹಿಂದಿನ ಸಿನಿಮಾ ಹಿಟ್ಟಾಗಿದೆ, ನಿರೀಕ್ಷೆ ಇರುತ್ತೆ. ಸೊ ಆ ನಿರೀಕ್ಷೆಯ ಎಲ್ಲ ಜವಾಬ್ದಾರಿ ಅವತಾರ ಪುರುಷ ಸಿನಿಮಾ ಮೇಲಿರುತ್ತೆ. ಸೊ ಇದನ್ನ ಹೆಂಗೆ ನಾವು ನಿಭಾಯಿಸ್ತೀವಿ ಅಂತ ಅನ್ನೋದಿದೆ, ಹೌದು ಇದು ಜವಾಬ್ದಾರಿ ಇದು. ಆ್ಯಂಡ್ ಅಗೇನ್ ನೀವೇನು ನೋಡಿದ್ರಿ ಅದಲ್ಲ, ಇದು ಬೇರೆ ಜೋಡಿ ಇದು ಅನ್ನೋ ಥರ, ಇದು ಅಲ್ಲಿ ಅನಿಲ್ಲ, ಅಲ್ಲಿ ರ್ಯಾಂಬೋಟು, ಅಲ್ಲಿ ಬೇರೆ ಏನೋ ಆಗಿದ್ವಿ. ಸೊ ಅದಲ್ಲ ಅಂತ ಅನ್ನೋದಿದೆ ಗೊತ್ತಾ. ಸೊ ಪಾತ್ರ ವೈಸು ಪಾತ್ರದ ವಿಚಾರವಾಗಿ ಮತ್ತು ಕ್ಯಾರೆಕ್ಟರೈಸೇಷನ್ ಅಂತ ಬಂದಾಗ ನಾವು ಇಬ್ಬರು ಬೇರೆಯೇ ಇದ್ದೀವಿ. ರ್ಯಾಂಬೋಟು ನೀವೆಲ್ಲೂ ಕೂಡ ಹೋಲಿಕೆ ಇಲ್ಲ. ಸೊ ಈ ಜವಾಬ್ದಾರಿನೂ ಇದೆ, ಖುಷಿನೂ ಇದೆ. ಹೀರೋ ಹೋಂಡಾ ಸಾಂಗ್ ಒಂದು ಅದೊಂದು ಪುಟಾಣಿ ಸಿಮಿಲಾರಿಟಿ. ಕರೆಕ್ಟ್. ಸೊ ಆ ಸಾಂಗ್ ನ ಕೂಡ ಅಂದ್ರೆ ನಿಮ್ಮಿಬ್ಬರ ಒಂದು ಅಂದ್ರೆ ಆಲ್ರೆಡಿ ಅದು ಪಾಪ್ಯುಲರ್ ಆಗಿರೋದ್ರಿಂದ ಚುಟ್ಟು ಸಾಂಗ್, ಸೊ ಅದೇ ಒಂದು ಆರಾನ ಕ್ಯಾರಿ ಫಾರ್ವರ್ಡ್ ಮಾಡ್ಲಿಕ್ಕೆ ಅದನ್ನ ಇನ್ಕ್ಲೂಡ್ ಮಾಡಿದೆ ಅಥವಾ ಕಥೆಗೆ ಏನಾದ್ರೂ ಪೂರಕವಾಗಿದೆಯಾ? ಇದು ಟೋಟಲ್ ಇದರ ಆಯ್ಕೆಯ ವಿಚಾರ, ಇದರ ಪ್ಲೇಸ್ಮೆಂಟಿನ ವಿಚಾರ, ಇದು ಕ್ರಿಯೇಟಿವ್ ಟೀಮ್ಗೆ ಸೇರ್ಬೇಕಾಗಿದ್ದು, ಯಾಕಂದ್ರೆ ಇದು ಅವರ ನಿರ್ಧಾರ. ಇದು ಅವರ ನಿರ್ಧಾರ, ನನಗೆ ಸ್ವಲ್ಪ ಚಾಲೆಂಜಿಂಗ್ ಆಗುತ್ತೆ. ಏನಕ್ಕೆ ಅಂತಂದ್ರೆ ನನಗೆ ಡ್ಯಾನ್ಸ್ ಆಗ್ತಿದ್ದಂಗೆ ಯಾವುದು ಸಿಂಪಲ್ ಮೂಮೆಂಟ್ಸ್ ಅಂತೂ ಇಡಲ್ಲ. ನಾನು ಡ್ಯಾನ್ಸ್ ಪ್ರಾಕ್ಟೀಸ್ ಇದೆ ಅಂತಿದ್ದಂಗೆ ಎರಡು ನೀ ಕ್ಯಾಪ್ ತಗೋತೀನಿ, ನಾನು ರೆಡಿ ಆಗಿರ್ತೀನಿ. ಎರಡು ನಾಲ್ಕು ಮಂಡಿ ಮೂಮೆಂಟ್ ಅಂತೂ ಇರುತ್ತೆ ಅಂತ ಅನ್ಕೊಂಡು ನಾನು ಅಂದರೆ ಹೇಳ್ತಾ ಇರೋದು, ನನಗೆ ಯಾವಾಗ ಸಾಂಗ್ ನನಗೆ ಅಲ್ಲಿಂದ ಒಂದು ಫೋನ್ ಬರುತ್ತೆ, ಯಾರು ಅರ್ಜುನ್ ಜನಿಯಾ ಬಾಸ್ ಸಾಕತ್ತು ಎನರ್ಜಿ ಹಾಕಿದ್ದೀನಿ ಅಂದರೆ ಖುಷಿ ಪಡ್ಬೇಕು ತಾನೆ, ನಂಗೆ ದೇವರಾಣೆ ನನಗೆ ಖುಷಿ ಆಗಲ್ಲ, ಭಯ ಶುರು ಆಗ್ತದೆ, ಗುರುವೇ ಹಾಕಿದ್ರು ನನಗೆ ಇನ್ನೊಂದು 4 ಮಂಡಿ ಮೂಮೆಂಟ್ ಅಂತ. ಮತ್ತೆ ಇವ್ರ ಜೊತೆಗೆ ಡ್ಯಾನ್ಸ್ ಮಾಡಬೇಕು, ಏನಂದ್ರೆ ಎಲ್ಲರಿಗೂ ಇಡೀ ಇಂಡಸ್ಟ್ರಿಗೆ ಗೊತ್ತಾ ಸರ್, ಇವ್ರು ನಾನು ಇವ್ ಕುತ್ಕೊಂಡು ಹಿಂಗೆ ಹೇಳಕ್ಕಾಗತ್ತಾ ಅಲ್ಲ. ಶಿ ಹ್ಯಾಸ್ ಏನೋ ಪ್ರೂನ್ ಹರ್ಸೆಲ್ಫ್ ಆಸ್ ಅ ವಂಡರ್ಫುಲ್ ಡ್ಯಾನ್ಸರ್. ಅವರ ಡ್ಯಾನ್ಸಿನ ಸ್ಕಿಲ್ಲಿನ ವಿಚಾರವಾಗಿ ನಾನೇನು ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಅಂಥವ್ರ ಜೊತೆಲಿ ಡ್ಯಾನ್ಸ್ ಮಾಡೋದಿದೆ ಗೊತ್ತಾ,
ಅವ್ರಿಗೆ ನಾನು ಮೆಚ್ಕೋಬೇಕು ಏನಕ್ಕೆ ಅಂದರೆ ಅವ್ರ ತಾಳ್ಮೆಗೆ. ನಾನು ಹೊಡಿತಾನೆ ಇರ್ತೀನಿ ಸೈಕಲ್ಲು, ಪಾಪ ಅವರು ಎಷ್ಟೇ ಇದಾದ್ರೂ ಕೂಡ ಅಷ್ಟೇ ತಾಳ್ಮೆಯಿಂದ ತಾಳ್ಮೆಯಿಂದ ಹೋಗಿ ಫುಲ್ಲು ನಾನು ಅವ್ರಿಗಿನ್ನ ಸೂಪರ್ ಆಗಿ ಮಾಡಬೇಕು ಅಂತ ಮುಂಚೆನೆ ರೆಡಿ ಆಗ್ಬಿಟ್ಟಿರ್ತಾರೆ. ಆ ರೀತಿ ಏನು ಸಹ ಆಯ್ತಾ, ನಾವೊಂದು 15 ದಿವಸದಿಂದ ಮಾಡಿರ್ತೀವಲ್ಲ, ಇವರೊಂದು ನಾನು ಒಂದು 15 ದಿವಸ ತಗೊಂಡಿದ್ದೀನಿ, ಇವರು ಹೊಡಿತಾರ ಒಂದು ವಾರ ಅಂತಿರ್ತಾರೆ. ನಾ ಮಾಸ್ಟರ್ಗೆ ಫೋನ್ ಮಾಡೋದು, ಆಶಿಕಾ ಆಯ್ತಾ ಪ್ರಾಕ್ಟೀಸ್ ಆಯ್ತಾ ಅಂತ. ಅದೇ ಸರ್, ನಿನ್ನೆ ಬಂದಿದ್ರು ಒಂದು 35 ಮಿನಿಟ್ಸ್ ಇದ್ರು, ಅವ್ರಿಗೇನೋ ಕೆಲಸ ಇದೆ ಅಂತ ಹೋದ್ರು ಅಂತ. ಮಾರನೇ ದಿವಸ ಕಾಯ್ತೀನಿ, ಇವರು ಒಂದು ವಾರ ಹೋಗ್ತಾರೆ ಅಂತ ನನಗೆ. ಮಾರನೇ ದಿವಸ ಮತ್ತೊಂದು 1/2 ಗಂಟೆ ಹೋಗಿರ್ತಾರೆ, ನಾನು 15 ದಿವಸದಿಂದ ಮಾಡಿದ್ನಲ್ಲ ಅದನ್ನೆಲ್ಲ ಕಲ್ತ್ಕೊಂಡು ಹೋಗಿರ್ತಾರೆ. ಅವ್ರದೇ ವಿಡಿಯೋ ನಂಗೆ ರೆಫರೆನ್ಸ್ ಕಳಿಸ್ತಾರೆ, ಸರ್ ಇದು ಸರ್ ಇದು ನಾನು ಆಲ್ರೆಡಿ 15 ದಿವಸ ಆಗಿರುತ್ತೆ ನನಗೆ. ಏನಿಲ್ಲ, ಇವರು ಕೇಳೋದು ಹೆಂಗಿದೆ ಹೆಂಗ್ ಮಾಡಿದ್ದಾರೆ ನಂಗೊಂದು ಸ್ವಲ್ಪ ಕಳಿಸಿ, ನಾನು ನೋಡ್ತೀನಿ ಹೆಂಗ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಅವರು ಕೇಳೋದು. ಅವ್ರೇನು ರೆಫರೆನ್ಸ್ಗೆ ಆ ಮಟ್ಟಿಗೆ ಎರಡನೇ ದಿನಕ್ಕೆ. ನಾನು ಬೇಕಾದ್ರೆ ನಿಮಗೆ ಮೇಕಿಂಗ್ ವಿಡಿಯೋ ಅಂದ್ರೆ ಇವ್ರು ಪ್ರಾಕ್ಟೀಸ್ ಮಾಡ್ತಾ ಇರೋದು ಮೇಕಿಂಗು, ನಾನು ಪ್ರಾಕ್ಟೀಸ್ ಮಾಡ್ತಾ ಇರೋದು ಮೇಕಿಂಗು, ಎರಡು ಕಳಿಸ್ತೀನಿ ನಿಮಗೆ. ಸಿಗ್ನೇಚರ್ ಸ್ಟೆಪ್ ಇದೆಯಲ್ಲ ಅದು ತುಂಬಾನೇ ಕಷ್ಟ ಇದೆ, ನಾನು ಎರಡರಿಂದ 3 ದಿನ ತಗೊಂಡಿದ್ದೀನಿ, ಕಷ್ಟಪಟ್ಟೆ ಕಲ್ತಿರೋದು. ನನಗೆ ಒಂದೊಂದ್ಸಲ ನನಗೆ ಯಾವ ರೇಂಜ್ ಗೊತ್ತಾ, ಅದು ಮೂಮೆಂಟ್ ಭಾಳ ಚೆನ್ನಾಗಿದೆ. ಹಿಂಗೆ ಹೆಂಗದು ಆಯ್ತಲ್ಲ, ನೀನು ಇದು ಹೇಳ್ತೀನಿ ಕೇಳಿ, ಭಾಳ ಭಾಳ ಚೆನ್ನಾಗಿದೆ ಮ್ಯಾಟ್ರ್. ನನಗೆ ಹಾಂಟ್ ಆಗಕ್ಕೆ ಶುರು ಆಗ್ಬಿಡುತ್ತೆ ಏನೋ ಈ ಮೂಮೆಂಟು, ಇದೆಲ್ಲ ಇದೆಯಲ್ಲ ಇದು ಹಾಂಟ್ ಆಗೋಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ರಾತ್ರಿ 2 ಗಂಟೆಗೆ ಏನಾದ್ರು ಈ ವಾಶ್ರೂಮ್ಗೆ ಎಚ್ಚರ ಆಗ್ತೀವಲ್ಲ ಹೋಗಿ ಬರೋ ಟೈಮಲ್ಲಿ, ನೀವು ಆಗಿದೆ ಯಾವ ಥರ ಒಂದ್ಸಲ ಗ್ಲಾನ್ಸ್ ಮಾಡ್ಬಿಡೋಣ, ಒಂದ್ಸಲ ಗ್ಲಾನ್ಸ್ ಮಾಡ್ಬಿಡೋಣ ಅಂದ್ಬಿಟ್ಟು ಅಂದರೆ ಗೊತ್ತಿಲ್ಲ ಅವನು ರಾತ್ರಿ 2 ಗಂಟೆಯಲ್ಲಿ ಬಾಶ್ರೂಮಿಂದ ಬರ್ಬೇಕಾರೆ ನಾನು ಹೆಂಡ್ತಿ ಒಂದು ಹಿಂಗೆ ಹೊರ ನಾನು ಹಿಂಗೆ ರಾತ್ರಿ 2 ಗಂಟೆಯಲ್ಲಿ ಯಾರಾದರೂ ಏನಪ್ಪ ಟಕ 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 ತಗೊಂಡ್ಬಿಟ್ಟು ಯಾರು ಏನು ಅಂತ ಅಂದ್ರೆ ಅದ್ ನೋಡ್ಲಿಕ್ಕೆ ಸ್ವಲ್ಪ ಈಸಿ ತರ ಇದೆ, ಕನ್ಫ್ಯೂಸಿಂಗ್ ಅದು ಯಾವ್ದಾದ್ಮೇಲೆ ಯಾವ್ದು ಅಂತ, ಕಾಲು ಕೈ ಬರಲ್ಲ. ಸೊ ಹಿಂಗೆ ನಮ್ಗೆ ಮೂಮೆಂಟ್ಸ್ಗಳು ಇವರೆಲ್ಲ ಭೂಷಣ್ಣು. ಸೊ ಇದೆಲ್ಲ ಚಂದ ಬಂದಿದೆ ಅಂತಂತಂದ್ರೆ ಇದೆಲ್ಲ ಕೊರಿಯೋಗ್ರಾಫರ್ಸ್ಗೆ ಮತ್ತೆ ನನಗೆ ಬಂದು ಟ್ರೈನ್ ಮಾಡಿರುವಂಥ ಡ್ಯಾನ್ಸ್ ಹುಡುಗರುಗಳಿಗೆ ಅವ್ರಗಳಿಗೆ ಸೇರಬೇಕು ಸರ್. ಕರೆಕ್ಟ್ ಸರ್. ಈಗ ಸುನಿ ಅವರು ಆ್ಯಕ್ಚುಲಿ ಫಸ್ಟ್ ಟೈಮ್ ನಿಮಗೆ ಈ ಥರದ ಒಂದು ಕಥೆ ಬಂದು ಹೇಳಿದಾಗ ಅಂದರೆ ಅವರಿಗೂ ಇದು ಫಸ್ಟ್ ಟೈಮ್ ಆ್ಯಕ್ಚುಲಿ ಅವ್ರು ಈ ಥರದ ಜನರನ್ನ ಫಸ್ಟ್ ಟೈಮ್ ಅವ್ರು ಮಾಡ್ತಿರೋದು ಈ ವಾಮಾಚಾರ ಮಾಟ ಮಂತ್ರ ಆ ಥರದ್ದೆಲ್ಲ, ನಿಮ್ಮಿಬ್ಬರಿಗೆ ಫಸ್ಟ್ ಈ ಥರದ ಒಂದು ಕಥೆ ಹೇಳಿದಾಗ ಇಬ್ಬರಿಗೂ ಅಂದರೆ ಹೊಸ ಕಾಂಬಿನೇಷನ್ ಆ್ಯಕ್ಚುಲಿ ಸುನಿ ಅವರು ಇವ್ರ ಜೊತೆಗೇನು ಫಸ್ಟ್ ಟೈಮ್ ಮಾಡ್ತಿರೋದು, ಏನು ಅನ್ನಿಸ್ತು ಏನು ಈ ಥರ ಕತೆ, ಏನು ಈ ಥರದ ವಾಮಾಚಾರ ಅಂತಾರೆ ಮಾಟ ಮಂತ್ರ ಅಂತಾರೆ, ಏನು ಅನ್ನಿಸ್ತು ನಿಮಗೆ ಕತೆ ಕೇಳಿದಾಗ? ಸುನಿ ಅವರ ಇಸಮ್ ಇದೆಯಲ್ಲ ಆ ಇಸಮ್ ಬಿಟ್ಟು ಹೋಗಿಲ್ಲ. ಕರೆಕ್ಟ್. ಅಂದರೆ ಅವ್ರ ಅಂಶನ ಅವ್ರು ಬೇರೆ ಸುನಿ ಅವರು ಬೇರೆ ಪ್ರಯತ್ನ ಮಾಡಿದ್ದಾರೆ ಹೊರತು ಅವರ ತನವನ್ನು ಸೈಡ್ಗಿಟ್ಟು ಬಂದಿಲ್ಲ. ಇಲ್ಲಿ ಸುನಿ ಮಿಸ್ ಆಗಲ್ಲ ಪಿಕ್ಚರಲ್ಲಿ, ಇದನ್ನು ನಾನು ಎಲ್ಲ ಇದರಲ್ಲೂ ಹೇಳ್ತೀನಿ, ಶರಣ್ ಮಿಸ್ ಆಗಲ್ಲ. ಅಂದರೆ ನಾನು ಹೇಳ್ತಿರೋದು ಶರಣ್ ಸುನಿ ಅವ್ರು ಸೇರಿದ್ದಾರೆ ಅಂದರೆ ನಗಿಸ್ತಾರೆ ಅಂತನ್ನುವಂಥ ಒಂದು ನಿರೀಕ್ಷೆ ಇದೆಯಲ್ಲ, ಆ ನಿರೀಕ್ಷೆಯನ್ನು ಖಂಡಿತ ಸಿನಿಮಾ ಸುಳ್ಳು ಮಾಡಲ್ಲ. ಅದ್ರ ಜೊತೆಯಲ್ಲಿ ವಾಮಾಚಾರ ಅಂತಂದ್ರಲ್ಲ, ಇದೊಂದು ಹೊಸ ಎಲಿಮೆಂಟನ್ನು ಆ್ಯಡ್ ಮಾಡಿದ್ದೀವಿ. ಇದು ಸುನಿಯವ್ರಿಗೂ ಹೊಸದು, ನನಗೂ ಹೊಸದು. ನೀವು ಸುಮಾರು ಪಿಕ್ಚರ್ ಮಾಡ್ತಿರ್ತೀರಿ ಗೊತ್ತಾಗಲ್ಲ ನನಗೆ. ಸೊ ಹಂಗಾಗಿ ಅಲ್ಲಲ್ಲ ಯಾವುದೋ ಒಂದು ಸಿನಿಮಾದಲ್ಲಿ ಇದ್ದಿರುತ್ತೋ ಏನೋ ಅಂತಂದ್ಬಿಟ್ಟು. ಸೊ ಅವ್ರಿಗೂ ಹೊಸದು, ಸೊ ಪುಷ್ಕರ್ ಸರ್ ಅವ್ರಿಗೂ ಇದೊಂದು ಹೊಸದು ಪ್ರಯತ್ನ. ಸೊ ಹಿಂಗಾಗಿ ಇಡೀ ಟೀಮ್ಗೆ ಒಂದು ಹೊಸದಿದೆ ಆ್ಯಕ್ಚುಲಿ. ವಾಮಾಚಾರದ ಎಲಿಮೆಂಟ್ ಇದೆಯಲ್ಲ, ಇದು ಭಾಳ ಸ್ಕಿಲ್ಫುಲ್ ಆಗಿ ಅದನ್ನು ಟ್ರೀಟ್ ಮಾಡಬೇಕಾಗ್ತದೆ. ನಮ್ಮ ಅಂದರೆ ನಮ್ಮ ನಿರೀಕ್ಷೆಯ ನಮ್ಮ ತನ್ನ ಅಂದರೆ ನಾನು ಹೇಳ್ತಿರೋದು ಈ ಶರಣ್ ಕಾಮಿಡಿ ಅಂತಿದ್ದಂಗೆ ಎಲ್ಲರಿಗೂ ಒಂದು ನಿರೀಕ್ಷೆ ಇರುತ್ತೆ, ಅದನ್ನು ಮಿಸ್ ಮಾಡಬಾರ್ದು ನಾನು. ಅದ್ರ ಜೊತೆಯಲ್ಲಿ ಒಂದು ಹೊಸದೇನೋ ಪ್ರಯತ್ನ ಮಾಡಬೇಕು. ಇದು ಹೋಲ್ ಆ್ಯಂಡ್ ಸೋಲ್ ರೈಟ್ರಿಗೆ ಸೇರಬೇಕಾಗ್ತದೆ ಸರ್. ಇದನ್ನು ಸುನಿ ಅವರು ಈ ಸಿನಿಮಾದ ರಚನೆಕಾರರು ಅವರೇ, ಸೊ ಇದರ ಸೃಷ್ಟಿಕರ್ತನೂ ಅವರೇ. ಸೊ ಇದರ ಎಲ್ಲದ ಕ್ರೆಡಿಟು ಸುನಿ ಸರ್ಗೆ. ಸೊ ಆಶಿಕ್ ಅವರು ಆ್ಯಕ್ಚುಲಿ ಈಗ ಸಿನಿಮಾ ಈ ಥರ ಸುನಿ ಸರ್ ಬಂದರು, ಈಗ ಶರಣ್ ಸರ್ ಇರ್ತಾರೆ ಅಂತ ನಿಮ್ಗೆ ಗೊತ್ತಾಗುತ್ತೆ, ಅಷ್ಟೇ ಸಾಕಾಗಿತ್ತು ನಮಗೆ ಒಪ್ಕೊಳ್ಳೋದಕ್ಕೆ ಈ ಪ್ರಾಜೆಕ್ಟ್ನ, ಅಥವಾ ಸ್ಕ್ರಿಪ್ಟನ್ನು ನೀವು ಯಾವ ರೀತಿ ಅನಲೈಸ್ ಮಾಡಿದ್ರಿ ಅಂತ?
ಇಲ್ಲ ಡೆಫಿನೆಟ್ಲಿ ನನಗೆ ನಮ್ಮ ಆಲ್ರೆಡಿ ಒಂದು ಸಿನಿಮಾ ಮಾಡಿದ್ದೀವಿ ಆ್ಯಂಡ್ ಹಿಟ್ ಪೇರ್ ಅಂತ ಗೊತ್ತು ಎಲ್ಲರಿಗೂ. ಬಟ್ ತಿರ್ಗಾ ಜೊತೆಗೆ ಕಾಸ್ಟ್ ಮಾಡಬೇಕು ಅನ್ನೋ ಅವ್ರದ್ದು ಐಡಿಯಾ ಏನಕ್ಕೆ ಬಂತು ಅನ್ನೋದು ನನಗೆ ಒಂದು ಕ್ಯೂರಿಯಾಸಿಟಿ ಇತ್ತು ಫಸ್ಟ್ಲಿ. ಆ್ಯಂಡ್ ನನಗೆ ಇನ್ನು ಹೀರೋಯಿನ್ ಇನ್ನು ಕಾಸ್ಟ್ ಆಗಿರಲಿಲ್ಲ ಆವಾಗ್ಲೇ ಪೇಪರಲ್ಲಿ ಬಂದಾಗ್ಲೇ ಓ ಇದೊಂದು ಒಳ್ಳೆ ಮಜಾ ಇರೋ ಕಾಂಬಿನೇಷನ್ ಅಪ್ಪ ಇವರು ಕಾಮಿಡಿ ಇವರು ಕಾಮಿಡಿ ಬಟ್ ಇವರಿಬ್ಬರು ಜೊತೆಗೆ ಕಾಂಬಿನೇಷನ್ ಮಾಡಿದ್ರೆ ಹೆಂಗಿರ್ಬೋದು ಅಂತ ನಾನೇ ಒಂದು ನಾರ್ಮಲ್ ಆಡಿಯನ್ಸಾಗಿ ಐ ವಾಸ್ ವೆರಿ ಎಕ್ಸೈಟೆಡ್. ಬಟ್ ಯಾವಾಗ ಹೋಗಿ ಕತೆ ಕೇಳಿದಾಗ ಒಂದು ರೆಗ್ಯುಲರ್ ಈಗ ಸುನಿ ಸರ್ ಸಿನಿಮಾ ಅಥವಾ ಶರಣ್ ಸರ್ ಸಿನಿಮಾ ಅಂದರೆ ಒಂದು ರೆಗ್ಯುಲರ್ ಕಮರ್ಷಿಯಲ್ ಸಿನಿಮಾ ಏನಿರುತ್ತೋ ಆ ಒಂದು ಮೆಂಟಾಲಿಟೀಲಿ ಹೋಗಿದ್ದೆ ನಾನು ಹಿಂಗಿರ್ಬೋದು ಅಂತ. ಬಟ್ ಇದೇನೋ ವಾಮಾಚಾರ ಬ್ಲ್ಯಾಕ್ ಮ್ಯಾಜಿಕ್ ಇದೆಲ್ಲ ಬಂದಾಗ ಇಟ್ಸ್ ಅ ಫಸ್ಟ್ ಆಫ್ ಆಲ್ ನ್ಯೂ ಕಾನ್ಸೆಪ್ಟ್ ನನಗೆ, ನನಗೆ ಅದ್ರ ಬಗ್ಗೆ ಐಡಿಯಾ ಕೂಡ ಇಲ್ಲ ಆ್ಯಂಡ್ ನಾನು ಅಷ್ಟು ಅದ್ರ ಬಗ್ಗೆ ಓದಿಲ್ಲ ಅಥವಾ ತಿಳ್ಕೊಂಡಿಲ್ಲ ಅದ್ರ ಬಗ್ಗೆ. ನನ್ನ ಸಿನಿಮಾಗಳು ಕಮ್ಮಿನೇ ನಾನು ಅಷ್ಟು ನೋಡಿಲ್ಲ. ಸೊ ಇಟ್ ವಾಸ್ ವೆರಿ ಎಕ್ಸೈಟಿಂಗ್ ಒಂದು ಈ ರೀತಿಯಾದ ಒಂದು ಸಿನಿಮಾದಲ್ಲಿ ಯಾವಾಗಲೂ ಎಲ್ಲ ಟೈಮೂ ನಾವು ನಮ್ಮ ಪಾತ್ರನೇ ನೋಡೋದಕ್ಕೆ ಹೋಗೋದಿಲ್ಲ. ಸಮಟೈಮ್ಸ್ ಒಂದು ಸ್ಕ್ರಿಪ್ಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಬೇರೆ ಬೇರೆ ರೀತಿಯಾದ ಸಿನಿಮಾಗಳು ಮಾಡೋದು ತುಂಬಾ ಇಂಪಾರ್ಟೆಂಟ್ ಇರುತ್ತೆ ಆ್ಯಂಡ್ ಒಂದು ಒಳ್ಳೆ ಟೀಮ್ ಜೊತೆ ಕೊಲ್ಯಾಬ್ರೇಷನ್ ಕೂಡ ಅಷ್ಟೇ ಇಂಪಾರ್ಟೆಂಟ್. ಸೊ ಫಸ್ಟ್ಲಿ ಈ ಮೂರು ಕಾಂಬಿನೇಷನ್ ಏನು ಶರಣ್ ಸರ್ ಆಗಿರಲಿ ಸುನಿ ಸರ್ ಆಗಿರಲಿ ಪುಷ್ಕರ್ ಫಿಲ್ಮ್ಸ್ ಈ ಇಟ್ಸ್ ಆಲ್ ಅ ಗ್ರೇಟ್ ಟೀಮ್ ಅಂತ ಫಸ್ಟೇ ಐ ವಾಸ್ ಲೈಕ್ 50% ಅಲ್ಲೇ ಖುಷಿಯಾಗಿದ್ದೆ ಡೆಫಿನೆಟ್ಲಿ ಮಾಡಬೇಕು ಈ ಟೀಮ್ ಜೊತೆ ಅಂತ. ನಂತರ ಆಬ್ವಿಯಸ್ಲಿ ಕತೆ ಚೆನ್ನಾಗಿತ್ತು ಆ್ಯಂಡ್ ನನ್ನ ಪಾತ್ರ ಸಿನಿಮಾದಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು, ಕತೆ ಶುರುವಾಗೋದು ಈ ಒಂದು ಪಾತ್ರದಿಂದ. ಸೊ ಸಮವೇರ್ ನನಗೆ ಆ ಇಂಪಾರ್ಟೆನ್ಸ್ ಇರೋದ್ರಿಂದ ಖುಷಿ ಅನ್ನಿಸ್ತು ಮಾಡಬೇಕು ಅಂತ. ಸೊ ಈ ಸಿನಿಮಾದಲ್ಲಿ ಆ್ಯಕ್ಚುಲಿ ತುಂಬ ಪಾತ್ರಗಳಿದ್ದಾವೆ ನನಗೆ ಆ್ಯಕ್ಚುಲಿ ಅದೇ ನಾನು ತುಂಬ ಇಷ್ಟವಾಗಿದ್ದ ಸೀನ್ಸ್ಗಳಲ್ಲಿ ಇವನ್ ಶ್ರೀನಗರ ಕಿಟ್ಟಿ ಅವರ ಎಂಟ್ರಿ ಕೂಡ ನನಗೆ ತುಂಬ ಇಷ್ಟವಾದ ಸೀನ್. ಸೊ ಅವರಾಗಿರ್ಬೋದು ಸಾಯಿಕುಮಾರ್ ಸರ್ ಆಗಿರ್ಬೋದು ಒಳ್ಳೊಳ್ಳೆ ಪಾತ್ರ ಭವ್ಯ ಮೇಡಮ್ ಅವರಾಗಿರ್ಬೋದು ಸೊ ಸುಧಾರಾಣಿ ಮೇಡಮ್ ಆಗಿರ್ಬೋದು ಸೊ ಅವ್ರ ಜೊತೆಗೆಲ್ಲ ಪಾತ್ರ ನಿರ್ವಹಿಸಿದ್ದು ಎಷ್ಟು ನಿಮಗೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿದೆ? ನನಗೆ ಅದೃಷ್ಟನೋ ಏನೋ ಗೊತ್ತಿಲ್ಲ ಸರ್, ಐ ಆಮ್ ಬ್ಲೆಸ್ಡ್ ಲಕ್ಕಿ ಇನಾಫ್ ಅಷ್ಟು ಸೀನಿಯರ್ ಮೋಸ್ಟ್ ಆ್ಯಕ್ಟರ್ಸ್ ಜೊತೆಯಲ್ಲಿ ಕೆಲಸ ಮಾಡುವಂಥ ಅವಕಾಶ ನನಗೆ ಅವತಾರ ಪುರುಷದಲ್ಲಿ ಸಿಕ್ಕಿದ್ದಂಥದ್ದು. ಆಮೇಲೆ ಎಷ್ಟೋ ಜನ ಎಷ್ಟೋ ಆ್ಯಕ್ಟರ್ಸ್ ಜೊತೆಯಲ್ಲಿ ನಾನು ಆ್ಯಕ್ಟ್ ಮಾಡೇ ಇರಲಿಲ್ಲ, ಆ ಥರದೊಂದು ಪ್ಲ್ಯಾಟ್ಫಾರ್ಮ್ ನನಗೆ ಈ ಸಿನಿಮಾ ನನಗೆ ಸೃಷ್ಟಿ ಮಾಡಿಕೊಟ್ಟಿದ್ದಂಥದ್ದು. ಸಾಯಿ ಸರ್ ಅವ್ರ ಜೊತೆಲಿ ನಾನು ಸಾಯಿಕುಮಾರ್ ಅವ್ರ ಜೊತೆಲಿ ಆ್ಯಕ್ಟ್ ಮಾಡಿರಲಿಲ್ಲ, ನಾನು ಹೀರೋ ಆದ ನಂತರ ಭವ್ಯ ಮೇಡಮ್ ಅವ್ರ ಜೊತೆಲಾಗಲಿ ಸುಧಾರಾಣಿ ಮೇಡಮ್ ಅವ್ರ ಜೊತೆಲಾಗಲಿ ನಾನು ಆ್ಯಕ್ಟ್ ಮಾಡಿರಲಿಲ್ಲ. ಸೊ ಇವ್ರಗಳ ಜೊತೆಲೆಲ್ಲ ಆ್ಯಕ್ಟ್ ಮಾಡ್ತಾ ನಾವೊಂದಿಷ್ಟು ಕಲಿಯೋದಿದೆ. ಎಸ್ಪೆಷಲಿ ನನಗೆ ಸಾಯಿಕುಮಾರ್ ಸರ್ ಅವ್ರ ಜೊತೆಲಿ ಆ್ಯಕ್ಟ್ ಮಾಡೋ ಸಮಯದಲ್ಲಿ ಸರ್ ಅವ್ರ ವಾಯ್ಸ್ ವೇರಿಯೇಷನ್ಸ್ ಇದೆ ಗೊತ್ತಾ, ಆ ಇಂಟೋನೇಷನ್ಸ್ ಇದೆ ಗೊತ್ತಾ, ಆ ಇಂಟೋನೇಷನ್ ನಿಮಗೇನೋ ಹೇಳುತ್ತೆ ಸರ್ ಅದು. ಸೊ ಇಟ್ ಟಾಕ್ಸ್ ಸಮಟೈಮ್ಸ್ ಸೈಲೆನ್ಸ್ ಸೇ ಸಮಥಿಂಗ್. ಸೊ ಅದನ್ನು ಅರ್ಥ ಮಾಡಿಕೊಂಡೆ ನಾನು. ನಾನು ಅವ್ರ ಸೀನ್ ಏನಾದ್ರು ಶೂಟ್ ಆಗ್ತಿರ್ಬೇಕಾದ್ರೆ ನಾನು ಎಲ್ಲೂ ಹೊರಗಡೆ ಹೋಗ್ತಿರಲಿಲ್ಲ, ಐ ಟು ಸಿಟ್ ದೇರ್ ಆ್ಯಂಡ್ ಐ ಟು ಯುನೋ ವಾಚ್ ದಿ ಮಾನಿಟರ್ ವಾಟ್ ಈಸ್ ಟು ಡೂ. ಕಿಟ್ಟಿ ಸರ್ ನೀವು ಹೀ ಸ್ಟೀಲ್ಸ್ ದಿ ಶೋ ಸರ್, ನೀವು ಅವ್ರು ಎಲ್ಲೆಲ್ಲಿ ಅವ್ರು ಬರ್ತಾರೆ ನಾನು ಡೆಫಿನೆಟ್ಲಿ ನೀವು ನೋಡಿದ್ದೀರ ಸಿನಿಮಾ ಮತ್ತೆ ಅವ್ರನ್ನ ಕಾಯ್ತಾ ಇರ್ತೀರ ನೀವು. ಹೌದಾ? ಅವ್ರು ಒಂದ್ಸಲ ಹಂಗ್ ಪ್ರೆಸೆನ್ಸ್ ಬಂದು ಹೋದ್ಮೇಲೆ ಯು ವಿಲ್ ಬಿ ವೇಟಿಂಗ್ ಫಾರ್ ಹಿಮ್ ಸಿನಿಮಾದ ಸ್ಕೇಲ್. ಕರೆಕ್ಟ್ ಕರೆಕ್ಟ್. ಸೊ ದಟ್ ವಾಸ್ ದಿ ಇಂಟೆನ್ಷನ್, ನಮ್ಮ ಇಂಟೆನ್ಷನೇ ಅದಿತ್ತು. ಸೊ ಅಲ್ಲಿ ಒಂದು ಬ್ಯಾಂಗ್ ಕ್ಯಾರೆಕ್ಟರ್ ಬೇಕಾಗಿತ್ತು. ಸೊ ಆ ಥರದ್ದೊಂದು ವ್ಯಕ್ತಿತ್ವ ಕಲಾವಿದ ಒಬ್ಬ ಸ್ಟಾರ್ ಬೇಕಾಗಿತ್ತಲ್ಲಿ. ಇವತ್ತು ಕಿಟ್ಟಿ ಸರ್ ಅವರು ಒಪ್ಕೊಂಡು ಈ ಸಿನಿಮಾಗೆ ಬಂದಿದ್ದಾರೆ ಅಂದರೆ ನಿಮ್ಮ ಚಾನಲಿನ ಮುಖಾಂತರ ನಿಮ್ಮ ಈ ಕಾರ್ಯಕ್ರಮದ ಮುಖಾಂತರ ಅವ್ರಿಗೊಂದು ಥ್ಯಾಂಕ್ಸ್ ಹೇಳ್ತೀನಿ ಸರ್. ಇನ್ನು ಆಶಿಕ್ ಅವರು ಆ್ಯಕ್ಚುಲಿ ಸುಧಾರಾಣಿ ಅವ್ರ ಜೊತೆಗೆ ಒಂದು ಫೋಟೋ ಹಾಕೊಂಡಿದ್ರು ವೈರಲ್ ಆಗಿತ್ತು ಟೈಮಲ್ಲಿ. ಏನು ಏನು ಒಂದು ಗಾಲ್ಫ್ ಗ್ರೌಂಡಲ್ಲಿ ಅದು ಇದರಲ್ಲಿ ಕ್ಯಾಲಿಫೋರ್ನಿಯಾದ್ದು. ಸೊ ಅದು ಫೋಟೋ ಹಾಕಿದ್ರೆ ವೈರಲ್ ಆಗಿತ್ತು. ಸೊ ಅವ್ರ ಜೊತೆಗೆ ಸ್ಕ್ರೀನ್ ಶೇರ್ ಮಾಡಿದ ಅನುಭವ ಹೇಗಿತ್ತು? ಲೈಕ್ ಅವರಷ್ಟು ಎವರ್ಗ್ರೀನ್ ಆ್ಯಕ್ಟ್ರೆಸ್ ಅಂತಲೇ ಎಲ್ಲರೂ ಹೇಳ್ತಾರೆ. ಅವ್ರ ಸಿನಿಮಾಗಳು ನಾನು ತುಂಬ ನೋಡಿದ್ದೀನಿ, ಅವ್ರದ್ದು ಮತ್ತೆ ಶಿವಣ್ಣದ್ದು ಸಿನಿಮಾಗಳೆಲ್ಲ. ಅವರೊಟ್ಟಿಗೆ ಮುಂಚೆನೂ ಒಂದು ಸಿನಿಮಾ ಮಾಡಬೇಕಿತ್ತು, ಲೈಕ್ ಅವ್ರ ಮಗಳು ಕ್ಯಾರೆಕ್ಟರ್ಗೇನೆ ಕೇಳಿದರು. ಸೊ ಸಮ್ವೇರ್ ಈ ಸಿನಿಮಾನೇ ಮಾಡಬೇಕಿತ್ತು ಅಂತ ಇತ್ತೇನೋ, ಬೇರೆ ಸಿನಿಮಾ ಯಾವುದೋ ಕಾರಣದಿಂದ ಮಾಡೋಕ್ಕಾಗಿಲ್ಲ. ಬಟ್ ಇದರೊಳಗೆ ಡೆಫಿನೆಟ್ಲಿ ಕನ್ವಿನ್ಸ್ ಆಗ್ತಾರೆ ಯಾರೇ ಆದ್ರೂ, ಜಸ್ಟ್ ನೋಡಿದ ತಕ್ಷಣ ಅಮ್ಮ ಮಗಳು ಇರ್ಬೋದು ಅನ್ನೋ ಥರ ಅನ್ನಿಸ್ತಾರೆ. ಅಮ್ಮ ಮಗಳು ಥರ ಅಂತ ಈಸಿಲಿ ಕನ್ವಿನ್ಸ್ ಆಗಿಬಿಡ್ತಾರೆ. ಸೊ ಸಿನಿಮಾದಲ್ಲಿ ತುಂಬ ಎಫರ್ಟ್ ಹಾಕೋದೇ ಬೇಡ ಲುಕ್ ವೈಸ್ ನೋಡಕ್ಕೆ ಹಂಗಿದ್ದಾರೆ ಅಂದರೆ. ಶಿ ಈಸ್ ಅ ವೆರಿ ಸ್ವೀಟ್ ಆ್ಯಕ್ಟರ್, ತುಂಬಾ ಶಿ ಈಸ್ ಆಲ್ಸೋ ವೆರಿ ಸಪೋರ್ಟಿವ್.
ಇನ್ನು ಆ್ಯಕ್ಚುಲಿ ಟೀಸರಲ್ಲಿ ಅಂದರೆ ಎರಡು ಟೀಸರ್ ಏನೋ ಬಂದಿದೆ, ಬಟ್ ಇದ್ರಲ್ಲಿ ಸುಮಾರು ಎಲ್ಲ ಅಂದರೆ ರಿವೀಲ್ ಮಾಡಿರೋ ಥರ ಇದೆ ಆ್ಯಕ್ಚುಲಿ ಕತೆ, ಇನ್ನೇನು ಫುಲ್ ಎಲ್ಲ ಏನೇನು ಇದರಲ್ಲೇ ತೋರಿಸಿದಾರಲ್ಲ ಅನ್ನೋ ಥರ. ಬಟ್ ರಿವೀಲ್ ಮಾಡದೇ ಇರೋದು ತುಂಬ ಮುಖ್ಯವಾದ ಪಾಯಿಂಟ್ ಸಿನಿಮಾಗಳಲ್ಲಿ, ಸಿನಿಮಾದಲ್ಲಿ ಇನ್ನೂ ತುಂಬ ಇದೆ ಆ್ಯಕ್ಚುಲಿ, ಅದು ಸಿನಿಮಾ ನೋಡಿದ್ರೇ ಗೊತ್ತಾಗೋದು. ಭಾಳ ಖುಷಿ ಆಗೋದು ಏನು ಅಂದರೆ, ಒಬ್ರು ಸಿನಿಮಾ ನೋಡಿರೋರು ಹೇಳ್ತಾ ಇದ್ದಾರೆ. ಥ್ಯಾಂಕ್ ಯು, ಥ್ಯಾಂಕ್ ಯು. ನೋಡಿಲ್ಲ, ಥ್ಯಾಂಕ್ ಯು, ಥ್ಯಾಂಕ್. ಈಗ ನಾವು ಹೇಳೋದಕ್ಕಿಂತ ನೋಡಿರೋರು ಹೇಳಿದ್ರೆ ಅದು ಇನ್ನೂ ಜಾಸ್ತಿ ಕರೆಕ್ಟ್. ಎಲ್ಲ ಕತೆ ಹೇಳ್ಬಿಟ್ರೆ ಏನೋ ಅಂತ ಅನ್ಕೊಂಡಿರ್ತಾರೆ, ಹಂಗೆ ಇರುತ್ತೆ. ಟೀಸರ್ ಎಲ್ಲ ಬಂದಿದೆಯಲ್ಲ, ಓಕೆ ಇವರು ಕರ್ಕೊಂಡು ಹೋಗ್ತಿದಾರೆ, ಸುಳ್ಳು ಅಂತ, ಮಗ ಸುಳ್ಳು ಅಂತ, ಎಲ್ಲ ಇದೆಲ್ಲ ಏನಿದೆ ಅನ್ನೋ ತರ ಇದೆ. ಕರೆಕ್ಟ್, ಅದು ಬಿಟ್ಟು ಬೇರೆ ಬೇರೆ ಇದೆ. ಕರೆಕ್ಟ್, ಕರೆಕ್ಟ್. ನೋಡುವಾಗ ಒಂದು ಇದು ಆಕ್ಚುಲಿ ಎಲ್ರಿಗೂ ಅಪೀಲ್ ಆಗುತ್ತೆ, ಇದು ನಿರ್ದೇಶಕರ ಜಾಣ್ಮೆ. ಕರೆಕ್ಟ್, ಅಷ್ಟೇ. ಇದರ ಎಲ್ಲ ಕ್ರೆಡಿಟ್ಸು ಕ್ರಿಯೇಟರ್ಗೆ ಸೇರುತ್ತೆ, ನಿರ್ದೇಶಕರಿಗೆ ಸೇರುತ್ತೆ. ಭಾಳ ಕಷ್ಟ ಅದು, ಆ ಥರ ಟ್ರೈಲರ್ನ ಕಟ್ ಮಾಡೋದೇ ತುಂಬ ಚಾಲೆಂಜಿಂಗ್, ವೆರಿ ಸ್ಕಿಲ್ಫುಲ್ ಜಾಬ್ ಅದು, ಟ್ರೈಲರ್ ಕಟ್ ಮಾಡುವಂಥದ್ದು. ಇವತ್ತು ಟ್ರೈಲರು ತುಂಬ ದೊಡ್ಡ ಮಟ್ಟದ ಏನೋ ಹಿಟ್ ಆಗಿದೆ ಅಂತಂತಂದರೆ ಸುನಿ ಸರ್ ಅವರ ವಿಚಾರ. ಸೊ ಈಗ ಕರ್ಣ ಅಂತ ಅವ್ರು ಹೇಳ್ತಾರೆ, ಮತ್ತು ಅನಿಲ ಅನ್ನೋ ಕ್ಯಾರೆಕ್ಟ್ರು ಅಂದು ಅದು ಇದೆ ಅಂದರೆ ಇದು ಕನ್ಫ್ಯೂಸ್ ಆಗಿಲ್ಲ ಆ್ಯಕ್ಚುಲಿ, ಜನಗಳಿಗೆ ಗೊತ್ತಾಗಿದೆ ಆಲ್ರೆಡಿ ರಿವೀಲ್ ಆಗಿರೋದ್ರಿಂದ. ಇದು ಬಿಟ್ಟು ಬೇರೆ ಒಂದು ಪಾತ್ರನೂ ಬರುತ್ತೆ ಆ್ಯಕ್ಚುಲಿ, ಅದಕ್ಕೆ ಯಾವ ರೀತಿ ತಯಾರಿ ಮಾಡಿಕೊಂಡ್ರಿ ನೀವು ಅಂತ, ಅದೇನು ಅಂತ ನಾನು ಹೇಳ್ತಾ ಇಲ್ಲ. ಈ ಸಿನಿಮಾನೇ ಒಂದು ಸ್ವಲ್ಪ ಒಂಚೂರು ಈ ಕ್ಯಾರೆಕ್ಟ್ರೇ ಸ್ವಲ್ಪ ತಯಾರಿನ ಕೇಳುವಂಥ ಇದಾಗಿತ್ತು. ಯೂಶ್ವಲಿ ಒಪ್ಕೊಂಡಲ್ಲ ಈ ಕ್ಯಾರೆಕ್ಟರ್ನ, ನಾನು ಈ ಸಿನಿಮಾನ ಒಪ್ಕೊಂಡಾಗ್ಲೇ ನನ್ನನ್ನು ನಾನು ಕನ್ವಿನ್ಸ್ ಮಾಡ್ಬೋದು ಅಂದರೆ, ಸರ್ ಫಸ್ಟು ನಾನು ಕನ್ವಿನ್ಸ್ ಆಗಬೇಕು ಅಂದರೆ ಎಸ್ ನಾನು ಅದರೊಳಗಡೆ ಹೋಗಬಲ್ಲೆ, ಇದು ನಾನು ಆಗುತ್ತಾ ಅಂತನೋ ಅಂಥದ್ದು. ನನಗೆ ಐ ನ್ಯೂ ದಿಸ್ ಇಸ್ ಗೋಯಿಂಗ್ ಟು ಡಿಮಾಂಡ್ ಮೀ ಲೈಕ್ ಎನಿಥಿಂಗ್ ಅಂತ, ನನ್ನನ್ನು ತುಂಬ ಕೇಳುವಂಥದ್ದು ಅಂತನ್ನುವಂಥದ್ದು ನನಗೆ ಅರಿವಿತ್ತು. ಸ್ವಲ್ಪ ಭಯನೂ ಇತ್ತು, ಅಂಜಿಕೆನೂ ಇತ್ತು. ನಾನು ಎಷ್ಟೋ ಸಲ ನಿರ್ದೇಶಕರ ಹತ್ರ ಅದನ್ನು ತೋಡ್ಕೊಂಡಿದ್ದೀನಿ, ಸರ್ ಹೆಂಗೆ ಇದು ಅಂತಂತಂದು, ಸರ್ ಆಗುತ್ತೆ, ನೀವು ದಯವಿಟ್ಟು ಟೂ ಮೈಂಡ್ಸ್ ದಯವಿಟ್ಟು ಮಾಡಬೇಡಿ ಅದನ್ನು, ನೀವು ಕಾನ್ಫಿಡೆಂಟ್ ಆಗಿರಿ ಸರ್ ನೀವು ಅಂತ ಅಂದು. ನಾನು ಪ್ರತಿ ಸಲನೂ ಶಾರ್ಟ್ ಮುಗಿದಾಗ ಸುನಿ ನೋಡೋದಕ್ಕೆ ಅಂತನ್ನೋರು ನನಗೆ, ಅವರು ತುಂಬ ಒಳ್ಳೆಯವರು, ಅವರು ಎಲ್ಲದನ್ನು ಒಪ್ಕೊಂಡ್ಬಿಡ್ತಾರ ಅಂತ ಭಯ ನನಗೆ. ಅವರು ಅಷ್ಟು ಒಳ್ಳೆಯವರು ಅವರು, ಬಟ್ ಇದ್ರಲ್ಲಿ ಮತ್ತು ಕೆಲಸ ಅಂತ ಬಂದಾಗ ಹಂಗೆ ಹೇಗಿಲ್ಲ, ಅವ್ರು ತುಂಬ ಸ್ಟ್ರಿಕ್ಟ್ ಆಗಿರ್ತಿದ್ರು. ಮತ್ತು ಈ ಸಿನಿಮಾದಲ್ಲಿ ಆ್ಯಕ್ಚುಲಿ ಒಂದು ರೇರ್ ಕಾಂಬಿನೇಷನ್ ಇದೆ ಅಂದರೆ, ಸಾಯಿಕುಮಾರ್ ಮತ್ತು ಅವ್ರ ತಮ್ಮಂದು ಅವರು ಬೇರೆ ಥರ ಕಾಣಿಸ್ಬಾರ್ದು ಅವ್ರು ಇಬ್ಬರು ಆ್ಯಕ್ಚುಲಿ ನಿಜ ಜೀವನದಲ್ಲಿ ಅವರಿಬ್ಬರು ಅಣ್ಣ ತಮ್ಮ, ಇದರಲ್ಲಿ ಬೇರೆ ಏನೋ ಕಾಂಬಿನೇಷನ್ ಬರುತ್ತೆ ಆ್ಯಕ್ಚುಲಿ ಎಲ್ಲ. ನೋಡಿಲ್ಲ ನಾವಿಬ್ರೆ ನೋಡಿಲ್ಲ, ಇನ್ನು ನೋಡಿಲ್ಲ, ಚೆನ್ನಾಗಿ ವರ್ಕ್ಔಟ್ ಆಗಿದೆ, ತುಂಬಾ ಪೂರಕವಾಗಿದೆ. ಥ್ಯಾಂಕ್ ಯು, ಥ್ಯಾಂಕ್ ಯು. ಸಾಯಿಕುಮಾರ್ ಅವ್ರು ಅಂದ್ರೆ, ಸಾಯಿಕುಮಾರ್ ಅವರಾಗಿರ್ಬೋದು, ಅಶಿಕಾ ರಂಗನಾಥ್ ಅವರಾಗಿರ್ಬೋದು, ಎಲ್ಲಾ ಪಾತ್ರಗಳು ತುಂಬಾ ಇಂಪಾರ್ಟೆಂಟ್ ಇದರಲ್ಲಿ, ಯಾರೋ ಒಂದು ಪಾತ್ರದ ಮೇಲೆ ಇಲ್ಲಿ ಕಾನ್ಸಂಟ್ರೇಟ್ ಮಾಡ್ತಾರೆ, ದಟ್ ಈಸ್ ದ ಆಕ್ಚುಲಿ ಒಂದು ಕರೆಕ್ಟ್ ಕರೆಕ್ಟ್ ಈ ಸಿನಿಮಾದ ಒಂದು ಸ್ಪೆಷಾಲಿಟಿ. ಹೌದು, ಯುಎಸ್ಪಿ ಅದು. ಹೌದು, ಅದೇ. ಸೊ ಇನ್ನು ಸೆಕೆಂಡ್ ಪಾರ್ಟ್ ಕೂಡ ಬರುತ್ತೆ ಡೆಫಿನೆಟ್ಲಿ. ಫಸ್ಟ್ ಪಾರ್ಟ್ ಆಕ್ಚುಲಿ ಸೆಕೆಂಡ್ ಪಾರ್ಟ್ಗೆ ಒಂದು ಒಳ್ಳೆ ಲೀಡ್ ಲೀಡ್ ಖಂಡಿತ ಅನ್ಸುತ್ತೆ ಸೆಕೆಂಡ್ ಪಾರ್ಟ್. ಹೌದು, ನೋಡ್ಬೇಕು ಏನಾಗುತ್ತೆ ನೆಕ್ಸ್ಟ್ ಅಂತ. ಸೊ ನಿಮಗೆ ಸೆಕೆಂಡ್ ಪಾರ್ಟ್ ಇನ್ ಯಾವ ರೀತಿ ಇರುತ್ತೆ ಅನ್ನೋ ತರ ನಿರೀಕ್ಷೆ ಏನಿದೆ ಅದ್ರ ಬಗ್ಗೆ ಕತೆ ವಿಚಾರದಲ್ಲಿ? ಅಂದ್ರೆ ಕತೆ ಆಲ್ರೆಡಿ ಆಗಿದೆ, ಚೇಂಜಸ್ ಆಗಿದೆ ಸರ್, ಆಗ್ಲೇ ನಾವು ಸುಮಾರು ಶೂಟ್ ಮಾಡ್ಬಿಟ್ಟಿದೀವಿ ಆಗ್ಲೇ. ಕತೆ ವಿಚಾರದಲ್ಲಿ ಇಲ್ಲೇನು ನಿಮಗೆ ಫಸ್ಟ್ ಆಫ್ ನಿಮಗೆ ಅಂದರೆ ಫಸ್ಟ್ ಪಾರ್ಟ್ ನಿಮಗೆ ಎಷ್ಟಿಷ್ಟ ಆಗಿದೆ ಅಂತಂದು ಇವಾಗ ನೀವು ಹೇಳ್ತಾ ಇದ್ದೀರಾ, ನಿಮಗೆ ಇದು ಇಷ್ಟು ಚೆನ್ನಾಗಿ ಇದು ಇಂಪ್ಯಾಕ್ಟ್ ಆಗಿದೆ ಅಂತಂದರೆ, ಇದ್ರ ಎರಡರಷ್ಟು ವಿಚಾರ ಇದೆ ಅದರಲ್ಲಿ. ಕತೆ ಇನ್ನೂ ಟೈಟ್ ಆಗಿರುವಂತಹ ಕತೆ ಇಂಪ್ಯಾಕ್ಟ್ ಆಗಿದೆ ಅನ್ನೋದ್ರ ಜೊತೆಗೆ, ಪುಷ್ಕರ್ ಸರ್ ಮೊನ್ನೆ ಅಷ್ಟೇ ಫೇಸ್ಬುಕ್ ಅಲ್ಲಿ ಹಾಕೊಂಡಿದ್ದಾರೆ ಒಳ್ಳೆ ರೇಟಿಗೆ ಇದು ಸೇಲ್ ಆಗಿದೆ ಸ್ಯಾಟಲೈಟ್ ಅದೆಲ್ಲ. ಸೊ ಅದೇ ಹೇಳುತ್ತೆ ಡೆಫಿನೆಟ್ಲಿ, ಯಾಕಂದ್ರೆ ಚಾನೆಲ್ಗಳ ಹೆಡ್ಗಳು ಜನಗಳ ರೆಪ್ರೆಸೆಂಟೇಟಿವ್. ಸೊ ಅವ್ರಿಗೆ ಇಷ್ಟ ಆಗಿದೆ ಅಂತಂದ್ರೆ ಆಬ್ವಿಯಸ್ಲಿ ಅವ್ರು ಹಣ ಕೊಟ್ಟಿದ್ದಾರೆ. ಧನ್ಯವಾದ, ಹಂಡ್ರೆಡ್ ಪರ್ಸೆಂಟ್ ನೋಡಿದಾಗಲೇ ಅನ್ನಿಸ್ತು. ಸೊ ಏನೋ ಡಿಫ್ರೆಂಟ್ ಆಗಿದೆಯಲ್ಲ, ಕೊನೆ ತನಕ ಒಂದು ಫ್ಲೋ ಅಲ್ಲಿ ಹೋಗ್ತಿತ್ತು, ಏನೋ ಒಂದು ಚೇಂಜ್ ಓವರ್ ಆಯ್ತಲ್ಲ. ಕರೆಕ್ಟ್, ಕರೆಕ್ಟ್, ಡೆಫಿನೆಟ್ಲಿ ಚೆನ್ನಾಗಿದೆ. ಬಟ್ ನಿಮ್ಮ ಪಾತ್ರನೂ ನನಗೆ ತುಂಬ ಇಷ್ಟ ಆಯ್ತು ಅಂದ್ರೆ, ಸುಮ್ಮನೆ ಹೀರೋಯಿನ್ ಇಡಬೇಕಲ್ಲ ಅಂತ ಇಟ್ಟಿಲ್ಲ, ಆ ಥರದಿಲ್ಲ, ತುಂಬ ಕತೆಗೆ ಒಳ್ಳೆ ಅಂತ ಒಪ್ಕೊಂತಾರ ಅವರು, ಅಂಥದ್ದು ಒಪ್ಕೊಳ್ಳೋದು ಇಲ್ಲ ಅವರು, ಅಂಥದ್ದು ಒಪ್ಕೊಂತಾರ ಇಲ್ವೇ ಇಲ್ಲ. ನೋಡಿದ್ರ ನೋಡಿದ್ರ ಒನ್ ಟೇಕ್ ಆಕ್ಟರ್ ಬೇರೆ. ಹೌದು ಹೌದು, ನಾನು ಅವ್ರು ಇನ್ನೂ ಒಂದ್ ಮೂರು ತಗೊಂಡ್ರೆ ನಂಗೆ ನೆನಪು ಇಲ್ಲ, ನಂಗೆ ನೆನಪಿಲ್ಲ, ನಿಜ ನೆನಪಿಲ್ಲ, ನಂಗೆ ನಿಜ ನೆನಪಿಲ್ಲ. ಅದಕ್ಕೆ
ಇಲ್ಲ ಇಲ್ಲ, ಅವ್ರು ಒಂದು ಮೂರು ತಗೊಳ್ಳಲ್ಲ ರೀ, ತುಂಬ ಹೋಮ್ವರ್ಕ್ ಮಾಡ್ತಾರೆ, ಸ್ಕ್ರೀನ್ ಪೇಪರ್ ಇಟ್ಕೊಂಡು ಓಡಾಡ್ತಾ ಇರ್ತಾರೆ ದೂರ ದೂರದಲ್ಲಿ. ನಾನು ನೋಡಿದ್ದೀನಿ ಇದನ್ನು ಮರದಲ್ಲಿ, ಮರದ ಕೆಳಗೆ ಸ್ಕ್ರೀನ್ ಮಾಡಿಲ್ವಾ ಇದನ್ನು ಮಾಡಿದೆ. ಅದು ಅವ್ರ ಡೆಡಿಕೇಶನ್ ಅಷ್ಟೇ. ಶರಣ್ ಅವರೇ, ಒಂದು ಪ್ರಶ್ನೆ ಕೇಳಬೇಕು. ಓವರ್ ಆ್ಯಕ್ಟಿಂಗ್ ಅನಿಲ್ ಅನ್ನೋ ಪಾತ್ರಕ್ಕೆ ಇನ್ಸ್ಪಿರೇಷನ್ನು ಸುನಿ ಅವರು ಅಂತ ಅವರೇ ಹೇಳಿದ್ರು. ನಾನು ಕೆಲವೊಂದು ಪ್ರೋಮೋಸ್ಗಳೆಲ್ಲ ನಾನೇ ಬರ್ತಾ ಇರ್ತಿಲ್ಲ, ನಾನು ಓವರ್ ಆ್ಯಕ್ಟಿಂಗ್ ನೋಡಿ ಅದನ್ನೇ ಇನ್ಸ್ಪಿರೇಷನ್ ಅಂತ ತಗೊಂಡು ಶರಣ್ ಅವರು ಅವರು ಪ್ರೋಮೋಸಲ್ಲಿ ಕೆಲವೊಂದು ಈ ಆರ್ ಸಿ ಬಿ ವೀಡಿಯೋಸ್ ಎಲ್ಲ ಮಾಡ್ತಾ ಇರ್ತಾರೆ. ನಿಜ ಹೇಳಿ, ಅವ್ರು ಎಷ್ಟು ಸಟಲ್ ಆ್ಯಕ್ಟಿಂಗ್ ಅವರು. ನಾನೇ ಅದನ್ನು ಸ್ವಲ್ಪ ಗುರು ಏನು ಗುರು ಹಿಂಗೆ ನಾನು ಎಷ್ಟೆಲ್ಲ ಹೇಳ್ತೀನಿ ಗೊತ್ತಾ ಅವ್ರಿಗೆ, ಪಾಸ್ ನೀವು ಯಾವತ್ತೋ ಆ್ಯಕ್ಟಿಂಗ್ ನೀವು ವೆಂಚರ್ ಮಾಡ್ಬೋದಾಗಿತ್ತು, ನೀವು ಯಾಕ್ರಿ ನೀವು ಎಷ್ಟು ಚಂದ ಮಾಡಿದಾರ್ರಿ, ನನಗೀಗ ಅದು ಆರ್ ಇದ್ರದ್ದು ಆರ್ ಸಿ ಬಿ ಐ ಪಿ ಎಲ್ ಎಲ್ಲ ಮಾಡ್ತಾ ಇದಾರಲ್ಲ, ಎಷ್ಟು ಚಂದ ಆ್ಯಕ್ಟ್ ಮಾಡ್ತಾರೆ. ಓವರ್ ಆ್ಯಕ್ಟಿಂಗ್ ಅಂತೂ ಅನ್ಸಲ್ಲ, ಓವರ್ ಆ್ಯಕ್ಟಿಂಗ್ ಅಂತೂ ಸತ್ಯ ಇಲ್ಲ. ಅದು ಅವರು ಕಾಲೆಳಿತಾ ಇದ್ವಿ ಅವಾಗ, ಅವಾಗ ಹೇಳಿದ್ರು ಅವರು ಇಲ್ಲ ಇಲ್ಲ, ಭಾಳ ಸೆಟಲ್ಡ್ ಆ್ಯಕ್ಟರ್ ಅವರು. ನನಗೆ ಇವಾಗಲೇ ಅಯ್ಯೋ ಇವ್ರು ಎಷ್ಟು ಪಿಕ್ಚರ್ಗಳಲ್ಲಿ ಆ್ಯಕ್ಟ್ ಮಾಡ್ಬೋದಾಗಿತ್ತಲ್ಲ ಈ ಪುಣ್ಯಾತ್ಮ ಅಂತ. ಆ್ಯಕ್ಚುಲಿ ನಮಗೆ ನಿಜಕ್ಕೂ ಅವ್ರೇನೋ ಈಗ ಇದನ್ನೆಲ್ಲ ಏನೋ ಮಾಡ್ತಾ ಇದ್ದಾರಲ್ಲ. ನನಗೆ ಖುಷಿ ಏನು ಅಂತಂದರೆ, ನಮ್ಮ ಚಿತ್ರರಂಗಕ್ಕೆ ಇನ್ನೊಬ್ಬರು ಒಂದು ಒಳ್ಳೆ ಕಲಾವಿದ ಸಿಗ್ತಾ ಇದ್ದಾನೆ ಅಂತ, ಅದಾಗಲಿ, ಭಾಳ ಹತ್ತಿರದಲ್ಲೇ ಅದಾಗಲಿ ಅನ್ನೋದು ನನ್ನ ಆಶಯ. ಕರೆಕ್ಟ್. ಇನ್ನು ಆಶಿಕಾ ರಂಗನಾಥ್ ಅವ್ರಿಗೆ ಗಾಯತ್ರಿ ಮಂತ್ರ ಬರ್ತಾ? ಓಂ ಭೂರ್ಭುವ ಸ್ವಃ ತತ್ಸವಿತುರ್ವರೇಣ್ಯಂ ಭೃಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಅಲ್ಲ, ಈ ಪ್ರಶ್ನೆ ನಾನು ಯಾಕೆ ಕೇಳಿದೆ ಅಂತಂದ್ರೆ, ಅಲ್ಲಿ ಸೀನಲ್ಲಿ ಓವರ್ ಆಕ್ಟಿಂಗ್ ಅನಿಲ್ ಅವರು ಕರ್ಣ ಆಗ್ಬೇಕು ಅಂತಂದ್ರೆ ಇದು ಮುಖ್ಯವಾಗಿ ಬರಲೇಬೇಕು. ನಾವು ಕರ್ಕೊಂಡ್ ಬರೋದಷ್ಟೇ, ಪ್ರಿಪೇರ್ ಆಗಿ ನಮ್ಮ ಅವ್ರ ಕೆಲಸ ಅದ, ಅದಕ್ಕೆ ತಾನೇ ಪೇಮೆಂಟ್ ಹೇಳ್ಕೊಳಕ್ಕೆ, ಅದಕ್ಕೆ ತಾನೇ ದುಡ್ಡು ಮಾತಾಡ್ಕೊಂಡು ಬಂದಿರೋದು. ಅಲ್ಲ, ಅದೇ ಫ್ಯಾಮಿಲಿ ಅವ್ರು ಆಗಿದ್ರು ಅವ್ರಿಗೆ ಗೊತ್ತಿಲ್ಲ ಮಾತ್ರ. ಇಲ್ಲ, ಅವ್ರು ಅಲ್ಲಿರಲಿಲ್ವಲ್ಲ, ಮತ್ತೆ ನೀವೆಲ್ಲ ಕತೆ ಮಾಡಿ ಕತೆ ಕ್ಯಾಮ್ರಾನೆಲ್ಲ ಸೈಡ್ಗೆ ಇಟ್ಬಿಡೋಣ, ನಾನು ಕೇಳ್ತೀನಿ ನಿಮಗೆ ಒಂದಿಷ್ಟು. ಸೊ ಒಳ್ಳೇದಾಗ್ಲಿ ಸಿನಿಮಾ, ಆಕ್ಚುಲಿ ಎರಡನೇ ಪಾರ್ಟಿಗೆ ಒಳ್ಳೆ ಒಂದು ಕ್ಯೂರಿಯಾಸಿಟಿಯನ್ನ ಹುಟ್ಟಿಸಿದೆ, ಒಳ್ಳೇದಾಗ್ಲಿ. ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ಸ್. ಸೊ ಅವತಾರ ಪುರುಷ ಸಿನಿಮಾ ಮೇ 6ನೇ ತಾರೀಕು ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗ್ತಾ ಇದೆ. ದಯವಿಟ್ಟು ಹೋಗಿ ಥಿಯೇಟರ್ ಅಲ್ಲಿ ಈ ಸಿನಿಮಾನ ನೋಡಿ. ನಮಸ್ಕಾರ.